ಹಾಯ್, ಎಲ್ಆರ್ ಶಿವರಾಮೇಗೌಡ, ಮಾಜಿ MP. ಇತ್ತೀಚಿನ ದಿನಗಳಲ್ಲಿ ಅದರಲ್ಲೂ ಪೆನ್ಡ್ರೈವ್ ಪ್ರಜ್ವಲ್ ದೇವರಾಜೇಗೌಡ ಆಡಿಯೋಗಳಲ್ಲಿ ಬ್ಲಾಸ್ಟ್ ಆಗ್ತಾ ಇರುವಂತ ಹೆಸರು. ಹಾಗೇನೆ ಮಾತಾಡಿದ್ರೆ ಸಾಕು, ವಿವಾದಗಳನ್ನ ಹುಟ್ಟು ಹಾಕುವಂತ ಮನುಷ್ಯ. ಈ ಶಿವರಾಮೇಗೌಡ ಯಾರು, ಇವರ ರಾಜಕೀಯ ಹಿನ್ನೆಲೆ ಏನು, ಹಾಗೇನೆ ಇವರ ಹೆಂಡತಿ ಮಕ್ಕಳು ಯಾರು, ಮತ್ತು ಎಷ್ಟು ಆಸ್ತಿಯನ್ನು ಹೊಂದಿದ್ದಾರೆ, ಜೊತೆಗೆ ಇವರು ಯಾವ್ಯಾವ ಪಕ್ಷಗಳಿಗೆ ಹೋಗಿ ರಾಜಕೀಯ ಮಾಡಿದ್ದಾರೆ, ಅಂಡ್ ಇವರು ಸದಾಕಾಲ ವಿವಾದಿತವಾದಂತಹ ವ್ಯಕ್ತಿನೇ ಯಾಕಾಗಿರ್ತಾರೆ ಅನ್ನೋದನ್ನ ಈ ವಿಡಿಯೋದ ಮೂಲಕ ನೋಡ್ತಾ ಹೋಗೋಣ. ಅಂಡ್ ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಇದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡ್ಬಿಡಿ. ಎಲ್ಆರ್ ಶಿವರಾಮೇಗೌಡ 1956 ಜೂನ್ 1 ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಲಾಳನಕೆರೆ ಗ್ರಾಮದಲ್ಲಿ ಹುಟ್ಟಿದ್ರು. ಈಗ ಇವರ ವಯಸ್ಸು ಹತ್ತತ್ರ 65 ವರ್ಷಗಳು. ಇವರ ತಂದೆ ಪಟೇಲ್ ಎಲ್ ರಾಮೇಗೌಡ, ತಾಯಿ ಲಕ್ಷ್ಮಮ್ಮ. ವ್ಯಾವಸಾಯಿಕ ಕುಟುಂಬದಲ್ಲಿ ಜನಿಸಿದಂತ ಇವರು 1975 ನಾಗಮಂಗಲದಲ್ಲಿ ಓದಿದ್ರು. ಆನಂತರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ PUC ಪಾಸ್ ಮಾಡಿದ್ರು. ಆಮೇಲೆ ಹಾಸನದ ಸರ್ಕಾರಿ ಕಾಲೇಜಿನಲ್ಲಿ ಡಿಗ್ರಿಯನ್ನ ಮಾಡೋದಕ್ಕಂತ ಹೋಗ್ತಾರೆ. ಆದ್ರೆ ಯಾಕೋ ಏನೋ ಶಿವರಾಮೇಗೌಡ ಡಿಗ್ರಿಯನ್ನ ಪಾಸ್ ಮಾಡಲಿಲ್ಲ. ಸೊ ಇದರಿಂದಾಗಿ ಎಜುಕೇಶನ್ಗೆ ಗುಡ್ ಬಾಯ್ ಹೇಳಿದಂತವರು ತನ್ನ 22ನೇ ವಯಸ್ಸಿನಲ್ಲೇ ರಾಜಕೀಯಕ್ಕೆ ಧುಮುಕ್ತಾರೆ. ಇನ್ನು ಇವರ ಫ್ಯಾಮಿಲಿಯ ವಿಷಯಕ್ಕೆ ಬರೋದಾದ್ರೆ ಶಿವರಾಮೇಗೌಡರ ಹೆಂಡತಿ ಹೆಸರು ಸುಧಾ. ಇನ್ನು ಇವರಿಗೆ 2 ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಇವರ ಮಗನ ಹೆಸರು ಚೇತನ್ ಗೌಡ. ಈ ಚೇತನ್ ಗೌಡ ಅವರು ಬ್ರಿಟನ್ನಿನ ಖ್ಯಾತ ವಿಶ್ವವಿದ್ಯಾನಿಲಯವಾದಂತಹ ಬ್ರೈಟನ್ ಯೂನಿವರ್ಸಿಟಿಯಲ್ಲಿ ಡಿಗ್ರಿಯನ್ನು ಪಡ್ಕೊಂಡಿದ್ದಾರೆ. ಹಾಗೇನೆ ಸದ್ಯ ಈಗ ಅವರು ರಾಜಕೀಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇನ್ನು ಚೇತನ್ ಗೌಡ ಅವರ ಹೆಂಡತಿಯ ಹೆಸರು ಡಾಕ್ಟರ್ ಶ್ರುತಿ. ಶ್ರುತಿ ಅವರು ಹಾಸನಾಂಬ ಡೆಂಟಲ್ ಕಾಲೇಜಿನಲ್ಲಿ ಪದವಿಯನ್ನು ಮುಗಿಸಿದ್ದು ಈಗ ಇವರು ಡೆಂಟಲ್ ಸರ್ಜನ್ ಆಗಿದ್ದಾರೆ. ಹೇಳಬೇಕಂದ್ರೆ ಡಾಕ್ಟರ್ ಶ್ರುತಿ ಅವರು 2017 ಮಿಸ್ ಇಂಡಿಯಾ ಕರ್ನಾಟಕ ಕೂಡ ಹೌದು. ಇನ್ನು ಶಿವರಾಮೇಗೌಡರ ಮಗಳ ಹೆಸರು ಭವ್ಯ. ಇವರು ಬ್ರಿಟನ್ನಲ್ಲಿ PhD ಮುಗಿಸಿದ್ದಾರೆ. ಹಾಗೇನೆ ಭವ್ಯ ಅವರು ಮಿಸ್ ಅರ್ಥ್ UK ಕೂಡ ಹೌದು. ಹಾಗೇನೆ ಭವ್ಯ ಅವರು 2017 ರಾಜೀವ್ ಎಂಬುವವರನ್ನು ಮದುವೆಯಾಗಿದ್ದು ಸದ್ಯ ಇವರು ತಮ್ಮದೇ ಒಡೆತನದ ರಾಯಲ್ ಕಿಡ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ನ ಚೇರ್ಪರ್ಸನ್ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಇನ್ನು ಈ ಕಡೆ ಶಿವರಾಮೇಗೌಡರ ರಾಜಕೀಯ ಹಿನ್ನೆಲೆಯನ್ನು ನೋಡೋದಾದ್ರೆ ಡಿಗ್ರಿ ಓದಲಾಗದೆ ತನ್ನ ಎಜುಕೇಶನ್ ಅನ್ನು ನಿಲ್ಲಿಸಿದಂತಹ ಇವರು 1978 ತಾಲೂಕ್ ಪಂಚಾಯತ್ ಸದಸ್ಯರಾಗಿ ಆಯ್ಕೆಯಾಗ್ತಾರೆ. ಸೊ ಹೀಗೆ ಅವರು ತಮ್ಮ 22ನೇ ವಯಸ್ಸಿನಲ್ಲಿ ರಾಜಕೀಯದ ಅರಂಗೇಟ್ರವನ್ನು ಮಾಡಿದ್ರು. ಆನಂತರ 1980 ವೇಳೆಗಾಗಲೇ ಕಾಂಗ್ರೆಸ್ ಅನ್ನ ಸೇರ್ಕೊಂಡಿದ್ದಂತ ಶಿವರಾಮೇಗೌಡ ಪಕ್ಷದ ಯುವ ಘಟಕದ ಖಜಾಂಚಿಯಾಗಿ ಕೆಲಸವನ್ನು ಮಾಡಿದ್ರು. ಹಾಗೇನೆ 1983 ಯುವ ಘಟಕದ ಅಧ್ಯಕ್ಷರಾಗಿ ಮತ್ತು ಕಾರ್ಯದರ್ಶಿಯಾಗಿಯೂ ಕೂಡ ಕೆಲಸವನ್ನ ಮಾಡ್ತಾರೆ. ಸೊ ಆನಂತರ ಶಿವರಾಮೇಗೌಡರು 1984 ವಿಧಾನಸಭೆಗೆ ಚುನಾವಣೆ ನಡೆದಾಗ ಪಕ್ಷೇತರವಾಗಿ ಕಣಕ್ಕೆ ಇಳಿದಿದ್ರು, ಆದ್ರೆ ಸೋತು ಹೋದ್ರು. 1987 ಬಿಂಡಿಗನವಿಲೆಯಿಂದ ಜಿಲ್ಲಾ ಪಂಚಾಯತಿಗೆ ಆಯ್ಕೆಯಾಗ್ತಾರೆ. ಹಾಗೇನೆ 1989 ಶಿವರಾಮೇಗೌಡರು ನಾಗಮಂಗಲ ಕ್ಷೇತ್ರದಿಂದ ಮತ್ತೆ ಸ್ಪರ್ಧೆ ಮಾಡಿ ಗೆಲುವನ್ನ ಕಾಣ್ತಾರೆ. ಜೊತೆಗೆ 1994 ಪಕ್ಷೇತರರಾಗಿ ಸ್ಪರ್ಧೆಯನ್ನ ಮಾಡಿ ಗೆಲುವನ್ನ ಕಾಣ್ತಾರೆ. ಆಗ ಜನತಾದಳದಿಂದ ಮುಖ್ಯಮಂತ್ರಿ ಆಗಿದ್ದಂತಹ HD ದೇವೇಗೌಡರು ಜನತಾದಳವನ್ನ ಸೇರುವಂತೆ ಆಹ್ವಾನವನ್ನು ಕೊಡ್ತಾರೆ. ಆನಂತರ JH ಪಟೇಲರು ಮುಖ್ಯಮಂತ್ರಿ ಆಗಿದ್ದಂತ ಕಾಲದಲ್ಲಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಅಂದ್ರೆ BDA ಅಧ್ಯಕ್ಷರಾಗಿ ಶಿವರಾಮೇಗೌಡ ಆಯ್ಕೆಯಾಗ್ತಾರೆ. ಜೊತೆಗೆ ಇವರು ಕರ್ನಾಟಕ ರಾಜ್ಯ ತೆಂಗಿನಕಾಯಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿಯೂ ಸೇವೆಯನ್ನ ಸಲ್ಲಿಸಿದ್ದಾರೆ. ಸೊ ಇಲ್ಲಿವರೆಗೂ ರಾಜಕೀಯದಲ್ಲಿ ಎಲ್ಲಾರ್ ಶಿವರಾಮೇಗೌಡರದು ಒಂದು ಹಂತವಾದರೆ ಆ ನಂತರದಿಂದ ಶುರುವಾಗೋದೆ ಶಿವರಾಮೇಗೌಡರ ಸೋಲಿನ ಪರ್ವ. ಸಣ್ಣ ವಯಸ್ಸಿನಲ್ಲೇ ರಾಜಕೀಯಕ್ಕೆ ಧುಮುಕಿ ಹಲವಾರು ಬಾರಿ ಗೆಲ್ಲುವ ಮೂಲಕ ಮತ್ತು ಹಲವು ಹುದ್ದೆಗಳನ್ನು ಪಡೆಯುವ ಮೂಲಕ ರಾಜಕೀಯದಲ್ಲಿ ತನ್ನದೇ ವರ್ಚಸ್ಸು ಹೊಂದಿದ್ದಂತ ಎಲ್ಲಾ ಶಿವರಾಮೇಗೌಡ ಆನಂತರ ಸೋಲುಗಳ ಸುಳಿಗೆ ಸಿಲುಕ್ತಾರೆ. 1999 ಕಾಂಗ್ರೆಸ್ನಿಂದ ಕಣಕ್ಕಿಳಿದಂತ ಶಿವರಾಮೇಗೌಡಗೆ JDSನಿಂದ ಸ್ಪರ್ಧಿಸಿದ್ದಂತಹ ಚೆಲುವರಾಯಸ್ವಾಮಿ ಸೋಲುಣಿಸ್ತಾರೆ. ಸೊ ಇದರಿಂದಾಗಿ ಅವರು 2000 ಮಂಡ್ಯ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡ್ತಾರೆ. ಆಮೇಲೆ 2004 ಕಾಂಗ್ರೆಸ್ನಿಂದ ಶಿವರಾಮೇಗೌಡರಿಗೆ ಮತ್ತೆ ವಿಧಾನಸಭಾ ಟಿಕೆಟ್ ಕೊಡ್ತಾದರೂ ಗೆಲುವು ಸಿಗಲಿಲ್ಲ. ನಂತರ 2008 ಕಾಂಗ್ರೆಸ್ ಶಿವರಾಮೇಗೌಡರಿಗೆ ಟಿಕೆಟ್ ಅನ್ನು ನಿರಾಕರಿಸ್ತು. ಇದರಿಂದಾಗಿ ಬೇಸತ್ತು ಹೋದಂತ ಶಿವರಾಮೇಗೌಡ BJP ಪಕ್ಷಕ್ಕೆ ಜಂಪ್ ಆಗ್ತಾರೆ. ಆ ಟೈಮಲ್ಲಿ BJP ಕರ್ನಾಟಕದಲ್ಲಿ ಪ್ರವರ್ಧಮಾನಕ್ಕೆ ಬರ್ತಾ ಇದ್ದಂತ ಕಾಲ. ಕಾಂಗ್ರೆಸ್ ಬಿಟ್ಟು BJPಗೆ ಸೇರಿದಂತ ಶಿವರಾಮೇಗೌಡ 2009 ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಅಭ್ಯರ್ಥಿಯಾಗಿರ್ತಾರೆ. ಆದ್ರೆ ಆಗಲೂ ಕೂಡ JDSನ ಚೆಲುವರಾಯಸ್ವಾಮಿ ವಿರುದ್ಧ ಸೋತು ಹೋಗ್ತಾರೆ. ಆನಂತರ ಮತ್ತೆ ಕಾಂಗ್ರೆಸ್ಗೆ ಜಿಗಿದು ಬಂದಂತಹ ಶಿವರಾಮೇಗೌಡರಿಗೆ ಅವಕಾಶಗಳು ಸಿಗದೆ ಹೋಗ್ತವೆ. ಯಾಕಂದ್ರೆ ಎಲ್ಲಾರ್ ಶಿವರಾಮೇಗೌಡ ಅಂದ್ರೆ ಪಕ್ಷಾಂತರದ ಪಕ್ಷಿ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಾಗಿ ಹೋಗಿರುತ್ತೆ. ಕೇವಲ ಮಂಡ್ಯ ಹಾಸನ ಕ್ಷೇತ್ರಗಳಲ್ಲಿ ತಮ್ಮ ಪಕ್ಷದ ಅಭ್ಯರ್ಥಿಗಳಿಗೆ ಶಿವರಾಮೇಗೌಡರ ಕಡೆಯಿಂದ ಒಂದಷ್ಟು ಮದ್ದತ್ತು ಸಿಗಲಿ ಅನ್ನೋ ಕಾರಣಕ್ಕೆ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಇವರನ್ನ ಬಳಸಿಕೊಳ್ಳತೊಡಗುತ್ತವೆ. ಸೊ ಹೀಗಾಗಿ ಮತ್ತೆ ಕಾಂಗ್ರೆಸ್ ಅನ್ನ ಬಿಟ್ಟು JDSಗೆ ಜಂಪ್ ಆದಂತಹ ಶಿವರಾಮೇಗೌಡ 2018 ಮಂಡ್ಯ ಲೋಕಸಭೆಗೆ ನಡೆದಂತ ಉಪಚುನಾವಣೆಯಲ್ಲಿ JDSನಿಂದ ಸ್ಪರ್ಧಿಸಿ ಗೆಲುವನ್ನ ಕಾಣ್ತಾರೆ.
ಆದರೆ ಅವರ ನಾಲಿಗೆ ಚಪಲಕ್ಕೆ ಮತ್ತೆ ಬಲಿಯಾಗಿ ಅಂದ್ರೆ 2022ರಲ್ಲಿ ಕಾಂಗ್ರೆಸ್ನ ಹಿರಿಯ ಮುತ್ಸದ್ದಿ ನಾಯಕರಾಗಿದ್ದಂತಹ ದಿವಂಗತ ಜಿ ಮಾದೇಗೌಡರ ಬಗ್ಗೆ ಹಗುರವಾಗಿ ಅವಮಾನಕರವಾಗಿ ಮಾತಾಡ್ತಾರೆ. ಇದರಿಂದಾಗಿ ಜೆಡಿಎಸ್ ಎಲ್ಲಾ ಶಿವರಾಮೇಗೌಡರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುತ್ತೆ. ಆದರೆ ಆನಂತರದ ದಿನಗಳಲ್ಲಿ ಒಂದಷ್ಟು ಕಾಲ ಯಾವುದೇ ಪಕ್ಷಕ್ಕೂ ಕೂಡ ಸೇರದೆ ಸೈಲೆಂಟ್ ಆಗಿದ್ದಂತ ಎಲ್ಲಾ ಶಿವರಾಮೇಗೌಡ 2023ರ ವಿಧಾನಸಭಾ ಚುನಾವಣೆ ಸಮಯಕ್ಕೆ ಬಿಜೆಪಿ ಪಕ್ಷವನ್ನ ಸೇರಿಕೊಳ್ತಾರೆ ಮತ್ತು 2023ರಲ್ಲಿ ವಿಧಾನಸಭೆ ಚುನಾವಣೆಗೆ ಶಿವರಾಮೇಗೌಡರ ಪತ್ನಿಯಾದಂತಹ ಸುಧಾ ಅವರಿಗೆ ನಾಗಮಂಗಲ ಕ್ಷೇತ್ರದಿಂದ ಬಿಜೆಪಿಯ ಟಿಕೆಟ್ ಅನ್ನು ಕೊಡಿಸ್ತಾರೆ. ಆದರೆ ಅದಾಗಲೇ ಜೆಡಿಎಸ್ ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ ಅನ್ನ ಸೇರಿದಂತಹ ಇನ್ನೊಬ್ಬ ಪಕ್ಷಾಂತರಿ ಚೆಲುವರಾಯಿ ಸ್ವಾಮಿಯ ವಿರುದ್ಧ ಸುಧಾ ಅವರು ಸೋತು ಹೋಗ್ತಾರೆ. ಆದರೆ ಇದೀಗ ನಾನು ಬಿಜೆಪಿಯನ್ನು ಬಿಟ್ಬಿಟ್ಟಿದ್ದೀನಿ ಅಂತಿರುವಂತಹ ಎಲ್ಲಾ ಶಿವರಾಮೇಗೌಡ ಕಾಂಗ್ರೆಸ್ ನಾಯಕರ ಜೊತೆ ಓಡಾಡ್ತಾ ಇದ್ದಾರೆ. ಹೇಳಬೇಕಂದ್ರೆ ಯಾವಾಗಲೂ ಗೆದ್ದೆತ್ತಿನ ಬಾಲ ಹಿಡಿಯುವಂತಹ ಎಲ್ಲಾ ಶಿವರಾಮೇಗೌಡ ನೆಕ್ಸ್ಟ್ ಎಲೆಕ್ಷನ್ ಬರುವಷ್ಟರಲ್ಲಿ ಯಾವ ಪಕ್ಷದಲ್ಲಿರ್ತಾರೆ ಅಂತ ಬಹುಶಃ ಅವರಿಗೆ ಗೊತ್ತಿರೋದಿಲ್ವೇನೋ. ಇನ್ನು ಇವರ ಫ್ಯಾಮಿಲಿಯ ಅಧಿಕೃತ ಆಸ್ತಿ ಇಷ್ಟು ಅಂತ ನೋಡೋದಾದ್ರೆ 2023ರ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿ ಶಿವರಾಮೇಗೌಡರ ಪತ್ನಿ ಸುಧಾ ಅವರು ಚುನಾವಣಾ ಸಮಿತಿಗೆ ಸಲ್ಲಿಸಿರುವಂತಹ ಅಫಿಡವಿಟ್ ಪ್ರಕಾರ ಇವರ ಕುಟುಂಬದ ಒಟ್ಟು ಆಸ್ತಿ ಹತ್ತತ್ರ 112 ಕೋಟಿ, ಜೊತೆಗೆ 12 ಲಕ್ಷ ಸಾಲವಿದೆ. ಇನ್ನು ಸಾವಿರಾರು ವಿದ್ಯಾರ್ಥಿಗಳು ಓದ್ತಾ ಇರುವಂತಹ ರಾಯಲ್ ಕಾಂಕ್ರೀಟ್ ಇಂಟರ್ನ್ಯಾಷನಲ್ ಸ್ಕೂಲ್ನ ಮಾಲೀಕರು ಕೂಡ ಹೌದು. ಸೊ ಸದಾಕಾಲ ವಿವಾದಗಳಿಂದಲೇ ಚಾಲ್ತಿಯಲ್ಲಿರುವಂತಹ ಈ ಎಲ್ಆರ್ ಶಿವರಾಮೇಗೌಡ 2018ರ ಲೋಕಸಭಾ ಚುನಾವಣೆಯಲ್ಲಿ ಎಲೆಕ್ಷನ್ಗಾಗಿ ದೊಡ್ಡ ಮಟ್ಟದಲ್ಲಿ ದುಡ್ಡನ್ನು ಖರ್ಚು ಮಾಡಿದ್ದೀನಿ ಎಂದಿದ್ರು. ಅಂಡ್ ಎಲೆಕ್ಷನ್ ಕಮಿಷನ್ ನಿಗದಿ ಮಾಡುವಂತಹ ದುಡ್ಡಲ್ಲಿ ಚುನಾವಣೆಗಳನ್ನ ನಡೆಸೋದಕ್ಕಾಗಲ್ಲ, ಜೊತೆಗೆ ಅಷ್ಟೇ ದುಡ್ಡಲ್ಲಿ ಯಾರು ಕೂಡ ಗೆಲ್ತಾ ಇಲ್ಲ, 100 ಕೋಟಿಗಳನ್ನ ಖರ್ಚು ಮಾಡಿನೇ ಎಲ್ಲರೂ ಗೆಲ್ತಾ ಇದ್ದಾರೆ ಅನ್ನುವಂತೆ ಮಾತಾಡಿದ್ರು. ಹಾಗೆಯೇ ಹಿರಿಯ ಮುತ್ಸದ್ದಿ ದಿವಂಗತ ಜಿ ಮಾದೇಗೌಡರ ಬಗ್ಗೆ ಹಗುರವಾಗಿ ಮಾತಾಡಿ ಸುದ್ದಿಯಾಗಿದ್ರು. ಅದು ಅಲ್ಲದೆ 1992ರಲ್ಲಿ ನಡೆದಂತಹ ಪತ್ರಕರ್ತರಾದಂತಹ ಗಂಗಾಧರ ಮೂರ್ತಿ ಕೊಲೆ ಕೇಸಲ್ಲೂ ಇವರ ಹೆಸರು ಕೇಳಿ ಬಂದಿತ್ತು. ಆದರೆ ಈ ಕೇಸಲ್ಲಿ ಶಿವರಾಮೇಗೌಡ ನಿರಪರಾಧಿ ಅಂತ ಕೋರ್ಟ್ ತೀರ್ಪು ನೀಡಿತ್ತು. ಆದರೆ ಈಗ ಎಲ್ಲಾ ಶಿವರಾಮೇಗೌಡ ಜೆಡಿಎಸ್ನ ಹಿರಿಯ ನಾಯಕರಾದಂತಹ ಎಚ್ ಡಿ ದೇವೇಗೌಡರ ಬಗ್ಗೆ ಹೀನವಾಗಿ ಮಾತಾಡೋ ಮೂಲಕ ಹೊಸ ವಿವಾದವನ್ನು ಮೈಮೇಲೆ ಹೇಳ್ಕೊಂಡಿದ್ದಾರೆ. ಜೊತೆಗೆ ಪ್ರಜ್ವಲ್ ಪೆನ್ ಡ್ರೈವ್ ಕೇಸಲ್ಲಿ ಲಾಯರ್ ದೇವರಾಜೇಗೌಡರ ಜೊತೆ ಮಾತಾಡ್ತಾ ಷಡ್ಯಂತ್ರದ ಭಾಗವಾಗಿದ್ದಾರೆ. ಹೀಗಾಗಿ ದೇವರಾಜೇಗೌಡರನ್ನ ಬಂಧಿಸಿರುವಂತಹ ಕೇಸಲ್ಲೇ ಎಸ್ಐಟಿ ಎಲ್ಲಾ ಶಿವರಾಮೇಗೌಡ ಅವರನ್ನು ಕೂಡ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸುವಂತಹ ಸಾಧ್ಯತೆಗಳಿದ್ದಾವೆ. ಸೊ ಇದು ನಾಗಮಂಗಲದ ಮಾಜಿ ಶಾಸಕ, ಮಂಡ್ಯದ ಮಾಜಿ MP ಎಲ್ಆರ್ ಶಿವರಾಮೇಗೌಡ ಅವರ ಕುರಿತಾದಂತಹ ಸ್ಟೋರಿ. ನಮಸ್ಕಾರ.